ಹಿರಿಯ ನಟಿ ಲಕ್ಷ್ಮಿ ಅವರು ನಮ್ಮ ಜೊತೆ ಕನೆಕ್ಟ್ ಇದ್ದಾರೆ ಮೇಡಂ ನಮಸ್ಕಾರ ನಮಸ್ಕಾರಮ್ಮ ನಟಿ ಜಯಂತಿ ಅವರು ಇನ್ನಿಲ್ಲ ಅನ್ನುವಂತ ನೋವಿನ ಸುದ್ದಿ ಮೇಡಂ ಏನು ಕೇಳಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅವರ ಜೊತೆಗಿನ ಒಡನಾಟವನ್ನ ಯಾವ ರೀತಿ ನೆನಪು ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಿ ಮೇಡಂ ಇಸ್ ಅ ವೆರಿ ಸ್ವೀಟ್ ಪರ್ಸನ್ ಏನೇನ್ ಹೇಳಂಗಿಲ್ಲ ಯಾಕೆಂದ್ರೆ ಒಂದ್ ಮಾತು ಹೇಳ ಅವರ ಜೊತೆಯಲ್ಲಿ ಅವರು ಮಗಳಾಗಿ ಆಕ್ಟ್ ಮಾಡಿದ್ದವಳು ನಾನು ಒಬ್ಬಳೇ ಇರಬೇಕು ಅದಾದ್ಮೇಲೆ ಅವಳು ಅವರು ನಾನು ಒಬ್ಬನೇ ಗಂಡ ಇಬ್ಬರು ಹೆಂಡತಿರು ಆ ತರ ಆಕ್ಟ್ ಮಾಡಿದ್ದೀವಿ ತಮಿಳಲ್ಲೂ ತೆಲುಗಲ್ಲೂ ಅವರು ಯಾವಾಗಲೂ ಹೇಳ್ತಾರೆ ನನ್ನ ಮಗಳು ನನ್ನ ಸೌತಿ ಆಗಿಬಿಟ್ಟಿದ್ದಾಳೆ ಅಂತ ಮನ್ಸು ನೋತಾ ಇದೆ ರೀ ಹೋದ ಸತಿ ಒಂದು ಟೂ ಇಯರ್ಸ್ ಬ್ಯಾಕ್ ವೆನ್ ಶಿ ವಾಸ್ ವೆರಿ ಇಲ್ ಹಾಸ್ಪಿಟಲ್ ಇದ್ರಲ್ಲ ಹೌದು ಹೌದು ನಾನು ಹೇಮಾ ಚೌಧರಿ ಇಬ್ಬರೂ ಓಡಿದೀವಿ ಅಮ್ಮನಿಗೆ ಏನೋ ಆಗ್ಬಿಟ್ಟಿದೆ ಅಂತ ಸ್ವೀಟ್ ಪರ್ಸನ್ ಏನೋ ಒಂಥರ ಅವ್ರು ಕೋಪ ಮಾಡ್ಕೊಂಡು ಯಾರ ಮೇಲೂ ಒಂದು ಇದು ಮಾಡಿರ್ತಾರ ಒಂದು ದಬಾಯಿಸೋದು ಆ ತರ ನಾನು ನೋಡೇ ಇಲ್ಲ ಅಮ್ಮನ್ನ ವೆರಿ ಸಾಫ್ಟ್ ಹ್ಯೂಮನ್ ಬೀಯಿಂಗ್ ಮೇ ಹ್ಯಾವ್ ಸೋಲ್ ರೆಸ್ಟ್ ಇನ್ ಪೀಸ್ ಅಷ್ಟೇ ಹೇಳ್ತೀರಿ ಬಟ್ ಒಂದು ಮಾತ್ರ ನನಗೆ ತಿಳಿದ ಮಟ್ಟಿಗೆ ಅವರು ತುಂಬಾ ಹ್ಯಾಪಿ ಪರ್ಸನ್ ಅಲ್ಲ ವೆರಿ ವೆರಿ ಏನೋ ಯಾಕಮ್ಮ ಅಂದ್ರೆ ಪರವಾಲೇದು ಲಕ್ಷ್ಮಿ ಏಮೋ ಉಂಟುಂದಿ ಮನಸ್ಸು ಅಟ್ಲಾಗೆ ಫೋನಿ ಲಕ್ಷ್ಮಿ ಕೇಳ್ಕೊಳ್ಳೋದು ಇಲ್ಲ ಯಾರ ಹತ್ರನು ಯಾವಾಗ್ಲೂ ಮಾತಾಡ್ತಾ ಇರ್ತೀನಿ ಮೂರ್ ತಿಂಗಳ ಹಿಂದೆ ಮಾತಾಡಿದಾಗ ಮಗ ಹೇಳ್ದ ಬಿಪಿ ಸ್ವಲ್ಪ ಇದಾಗಿದೆ ಅಮ್ಮ ಶಿ ಇಸ್ ಓಕೆ ಅಂದ್ರು ವೆರಿ ನೈಸ್ ಥಿಂಗ್ ಅಬೌಟ್ ಶಿ ಯೂಸ್ ಶಿ ಲವ್ಸ್ ಅವರ್ ಸೆಲ್ಫ್ ಅಲಾಟ್ ಲೈಕ್ ಏನೇ ಇದ್ರು ಮ್ಯಾನಿಕ್ಯೂರ್ ಮಾಡ್ಕೊಂಡು ಪೆಡಿಕ್ಯೂರ್ ಮಾಡ್ಕೊಂಡು ಪಾಲಿಶ್ ಹಾಕೊಂಡು ಹ್ಯಾಪಿ ಇರ್ತಾರೆ ಅಷ್ಟು ದುಃಖ ಇರುತ್ತೆ ಹಿಂದೆ ಬಹಳ ಸತಿ ಮನೇಲಿ ನೋಡಿದ್ದೀನಿ ಎಲ್ಲೆಲ್ಲೋ ಅವ್ರನ್ನ ಹೋಗಿ ನೋಡ್ತೀನಿ ಅವ್ರು ಎಲ್ಲಿದ್ರು ಹೋಗಿ ನೋಡ್ತೀನಿ ಆವಾಗೆಲ್ಲ ಏನಮ್ಮ ಟಯರ್ಡ್ ಇದ್ದೀರಾ ಮೈ ಹುಷಾರಿಲ್ಲ ಅಂದ್ರು ಅದಕ್ಕೆ ಅಲಂಕಾರ ಮಾಡ್ಕೋಬಾರ್ದಾ ಏನ್ ಹೇಗಿದ್ರು ನಾವ್ ಅಲಂಕಾರ ಮಾಡ್ಕೊಂಡು ಚೆನ್ನಾಗಿರ್ಬೇಕು ಅಂತಾರೆ ಐ ಥಿಂಕ್ ಇಟ್ಸ್ ಅ ನೈಸ್ ಆಟಿಟ್ಯೂಡ್ ಟೈಮ್ ಮುಗೀತು ಬಂದ್ರು ಅವ್ರ ಕೆಲ್ಸ ಆಯ್ತು ಮತ್ತ್ ಬರೋವಾಗ್ಲೂ ನಮ್ಗೆಲ್ಲ ಹೇಳ್ಕೊಂಡ್ ಬಂದಿಲ್ಲ ಹೋಗೋವಾಗ್ಲೂ ನಮ್ಗೆಲ್ಲ ಹೇಳಿಲ್ಲ ಹೋಗ್ತಾರೆ ಅದು ಈ ಕೊರೋನಾ ಟೈಮಲ್ಲಿ ಯಾರಾದ್ರೂ ಹೋದ್ರು ಆಲ್ರೆಡಿ ಡಿಪ್ರೆಷನ್ ಅಲ್ಲಿ ಇದೀವಿ ನಾವೆಲ್ಲರೂ ಎಲ್ಲೆಲ್ಲೋ ಯಾರ್ಯಾರ್ದು ಸುದ್ದಿಗಳು ಈಗ ಅಮ್ಮಂದು ಕೇಳ್ಬಿಟ್ಟು ತುಂಬಾ ಒಂಥರ ಬರೋಂಗಿಲ್ಲ ನೋಡೋಂಗಿಲ್ಲ ತುಂಬಾ ನೋವಾಗ್ತಾ ಇದೆ ಒಬ್ನೇ ಮಗ ಅವನಿಗೆ ಸ್ವಲ್ಪ ಧೈರ್ಯ ಯಾರಾದ್ರೂ ಹೇಳ್ಬೇಕು ಕೃಷ್ಣ ಚೆನ್ನಾಗಿರ್ಬೇಕು ಕೃಷ್ಣ ಅಂತ ನಾವು ಕರೆಯೋದು ಅವನ ಹೆಸರು ಬೇರೆ ಮೇ ಗಾಡ್ ಗಿವ್ ಹಿಮ್ ಆಲ್ ದ ಎನರ್ಜಿ ಅಂಡ್ ಜಯಂತಿ ಅವ್ರ ತರ ಇನ್ನೊಂದ್ ಹೇಳ ಇನ್ನೊಂದ್ ಇನ್ಸಿಡೆಂಟ್ ಅಮ್ಮಂದು ತಾಳ್ಮೆ ಹೆಚ್ಚಿದೆ ಅಮ್ಮನಿಗೆ ಕೋಪನೇ ಮಾಡ್ಕೊಳಲ್ಲ ಅನ್ನೋದಕ್ಕೆ ಮನಸ್ಸು ತುಂಬಾ ನೋತಾ ಇದೆ ಒಂದು ತೆಲುಗು ಪಿಕ್ಚರ್ ಶೂಟಿಂಗ್ ಆ ಆಕ್ಟರ್ ಹೆಸರು ಹೇಳಕ್ ಇಷ್ಟ ಪಡ್ತಾ ಇಲ್ಲ ನಾನು ಅನ್ನೆಸೆಸರ್ಲಿ ಐ ಬಿ ಮ್ಯಾಲೈನಿಂಗ್ ಹಿಮ್ ಅಮ್ಮನಿಗೆ ಶೂಟಿಂಗ್ ಮುಗಿದೋ ಇತ್ತು ಬೆಂಗಳೂರು ಬರಬೇಕು ಅವ್ರ ಬೇರೆ ಕೆಲ್ಸ ಇತ್ತಿಲ್ಲಿ ನಾನು ಅದೇ ಔಟ್ಡೋರ್ ಲೊಕೇಶನ್ ಅಲ್ಲಿ ಸ್ವಲ್ಪ ದೂರದಲ್ಲಿ ರಾಮನಾಯ್ಡು ಸರ್ ಶೂಟಿಂಗ್ ನಡೀತಿತ್ತು ನಾನು ಅಲ್ಲೇ ಇದ್ದೆ ಲಂಚ್ ಅಲ್ಲಿ ಮೀಟ್ ಮಾಡಿದ್ದೀವಿ ಸೇಮ್ ರಾಮನಾಯ್ಡು ಸರ್ ಪಿಕ್ಚರ್ ಪ್ರೀವಿಯಸ್ ಪಿಕ್ಚರ್ ನಾವಿಬ್ರು ಆಕ್ಟ್ ಮಾಡಿದ್ದೀವಿ ಅದನ್ನೆಲ್ಲ ಮಾತಾಡ್ಕೊಂಡು ಲಂಚ್ ಅಲ್ಲೆಲ್ಲ ಮೀಟ್ ಮಾಡಿ ಇಲ್ಲ ಸಾಯಂಕಾಲ ಹೋಗ್ತಾ ಇದ್ದೀನಿ ಫ್ಲೈಟ್ಗೆ ಇಲ್ಲಿಂದ ಹೋಗೋಕೆ ಒನ್ ಅವರ್ ಮೇಲೆ ಆಗುತ್ತೆ ಇವ್ರು ನನ್ನನ್ನು ಬಿಡ್ಬೇಕಲ್ಲ ಅಂತಿದ್ರು ಅಮ್ಮ ಬಿಡೋದಿಲ್ಲ ಅಲ್ಲೂ ಶೂಟಿಂಗ್ ತಾನೆ ಅಮ್ಮ ಹೇಳ್ಬಿಟ್ಟು ಹೊರಡಿ ನೀವು ಅವರಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಕಾಯ್ತಾ ಇದಾರಲ್ವಾ ಅಂತ ಮಾತಾಡ್ತಾ ಇದೀವಿ ಇಲ್ಲ ಈ ಅಪ್ಪನಿಗೆ ತುಂಬಾ ಕೋಪ ಪ್ರೊಡ್ಯೂಸರ್ ಕಮ್ಮ ಹೀರೋ ಅವರು ತುಂಬಾ ಕೋಪ ಅವ್ರಿಗೆ ಇಲ್ಲಮ್ಮ ಹೇಳಾಯ್ತಲ್ವಾ ನೀವು ಬೇಕಾದ್ರೆ ನಾನು ಬಂದು ಮಾತಾಡ್ತೀನಿ ನೀವು ಹೊರಡಿ ಅಮ್ಮ ನೀವು ಅಲ್ಲಿ ಬಯಸ್ಕೋತೀರಾ ಅಂತ ಹೇಳ್ತೆ ಅರ್ಧ ಗಂಟೆ ಆದ್ಮೇಲೆ ಯಾರೋ ಬಂದ್ರು ನೀವು ಬನ್ನಿ ಬೇಗ ಬನ್ನಿ ಬೇಗ ಬನ್ನಿ ಜಯಂತಿ ಅಮ್ಮನ ಹೊಡೆದು ಬಿಟ್ರು ಅಂದ್ರು ಒಂಥರ ನನಗೆ ಬ್ಲಡ್ ಬಿಪಿ ಹತ್ಬಿಟ್ಟಿದೆ ಯಾರದು ಮಾಡಿದ್ದ ಕೆಲ್ಸ ಅಂತ ಹೋದ್ರೆ ಇವರು ನಾನು ಹೊರಡ್ತೀನಿ ನಿಮ್ದೇ ಶಾರ್ಟ್ ಟೇಕ್ ಟು ಟೇಕ್ ತ್ರೀ ಆಗ್ತಾನೆ ಇದೆ ಸುಮ್ನೆ ತಗೋತಾನೆ ಇದ್ದೀರಾ ನನ್ನನ್ನ ಸಪ್ರೇಟ್ ಆಗಿ ನನ್ನ ಶಾರ್ಟ್ ತಗೊಂಡು ನನ್ನ ಕಳಿಸಿ ಅಂದಿದ್ದಾರೆ ನೀನ್ ಯಾರು ನನ್ನ ಹೇಳಕ್ಕೆ ಅಂತ ಯಪ್ಪ ಹೊಡೆದು ಬಿಟ್ಟಿದ್ದಾನೆ ಕಪಾಳಕ್ಕೆ ಎರಡು ಅಂತ ದೊಡ್ಡ ಆರ್ಟಿಸ್ಟ್ ನ ಹೊಡಿಯೋದ ನಾನು ಹೋಗ್ಬಿಟ್ಟು ಅಮ್ಮನ್ನ ತಪ್ಕೊಂಡ್ ಬಿಟ್ಟೆ ಕಣ್ಣಲ್ಲಿ ನೀರ್ ಬರ್ತಾ ಇದೆ ಯಾರ್ದು ತಪ್ಪು ಅಂತ ಗೊತ್ತಿಲ್ಲ ಲಕ್ಷ್ಮಿ ನಡೆದು ಬಿಟ್ಟಿದೆ ಅಂದ್ರು ಎಂತ ದೊಡ್ಡ ಮನಸ್ಸಿದು ನಿಜ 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 ಎಂತ ದೊಡ್ಡ ಮನಸ್ಸು ತಾಯಿ ಮನಸ್ಸದು ಅಯ್ಯಪ್ಪ ನನಗಿಂತ ಚಿಕ್ಕವನು ಏನೋ ಕೈ ಎತ್ ಬಿಟ್ಟ ನನ್ನ ಮಗ ಅನ್ಕೋತೀನಿ ಅಮ್ಮ ಸುಮ್ಮನೆ ಇರಿ ಅಮ್ಮ ಕೂತ್ಕೊಳ್ಳಿ ಅಂತ ಆಮೇಲೆ ಹೋಗಿ ಅವನ್ ದಬಾಯಿಸ್ತೇನೆ ನಾನು ನೀನ್ ಎಂತ ದೊಡ್ಡ ಹೀರೋ ಆದ್ರೆ ಏನಪ್ಪ ನೀನು ನೀನ್ ಮಾಡಿದ ಪಾಪಕ್ಕೆ ಈ ಕೈಗೆ ನಿನ್ಗೇನಾದ್ರು ಆಗತ್ತೆ ನಿನ್ಗೆ ಅವ್ರು ಇಲ್ಲ ಲಕ್ಷ್ಮಿ ಅವ್ರು ಮಾತಾಡ್ಬೇಡ ನೀನು ಮಾತಾಡಿದ್ರೆ ನಾನು ನಿಜವಾಗ್ಲೂ ಕೊಟ್ಬಿಡ್ತೀನಿ ನನಗೊಂದು
ಹೆಚ್ಚು ಮಾತಾಡಬೇಡ ನೀನು ಯಾರು ಅವರು ಎಂಥ ದೊಡ್ಡ ಆರ್ಟಿಸ್ಟ್ ಅವರು ಅವರು ಆರ್ಟಿಸ್ಟ್ ಆಗಿ ಇಂಡಸ್ಟ್ರಿಯಲ್ಲಿ ಹೀರೋಯಿನ್ ಆಗಿ ಬಂದಾಗ ನೀನು ಇಂಡಸ್ಟ್ರಿಯಲ್ಲಿ ಆರ್ಡಿನರಿ ಪರ್ಸನ್ ಆಗಿ ಓಡಾಡ್ತಿದ್ದೆ ಅಂತ ಬೈದ ಅದಾದ್ಮೇಲೆ ಅಮ್ಮ ಬಂದು ಹೋಗ್ಲಿ ಅಮ್ಮ ಅಷ್ಟು ಭಯಬೇಡ ಅವ್ನು ಗೊತ್ತಿಲ್ಲದೆ ಮಾಡಿಬಿಟ್ಟಿದ್ದಾನೆ ಅಂತಾರೆ ನಾನಂದ್ರೆ ನಿಮ್ಗೆ ಸಪೋರ್ಟ್ ಮಾಡಿದ್ದೀನಿ ಏನಮ್ಮ ನೀವು ಅಂತ ಆಮೇಲೆ ಫೀಲಿಂಗ್ ಸೋ ಬ್ಯಾಡ್ ಸಚ್ ಎ ವಂಡರ್ಫುಲ್ ಹ್ಯೂಮನ್ ಬೀಯಿಂಗ್ ಮಾರನೇ ದಿವಸ ಫ್ಲೈಟ್ ಹಿಡ್ಕೊಂಡು ಬೆಂಗಳೂರಿಗೆ ಬಂದು ಶೂಟಿಂಗ್ ಮಾಡಿದ್ದಾರೆ ಫೋನ್ ಮಾಡಿದಾಗ ಏನೋ ಮನುಷ್ಯರು ಯಾವಾಗ್ಲೂ ಬೇಕು ಅಂತ ತಪ್ಪು ಮಾಡಲ್ಲ ಏನೋ ಎಮೋಷನಲ್ಲಿ ಏನೋ ತಪ್ಪು ಮಾಡ್ಬಿಡ್ತಾರೆ ಅದಕ್ಕೆ ನೀನ್ ಯಾಕೆ ಶಾಪ ಕೊಟ್ಟೆ ಅವನಿಗೆ ಅಂತ ನನಗೆ ಹೇಳ್ತಿದ್ದಾರೆ ಅವ್ರ ತರ ಒಂದು ಸಾಫ್ಟ್ ಹ್ಯೂಮನ್ ಬೀಯಿಂಗ್ ಮನಸ್ಸಲ್ಲೇ ಎಲ್ಲ ಇಟ್ಕೋತಾರೆ ಈಗ ಎಲ್ಲ ಬಿಡುಗಡೆ ಆಗಿದೆ ಮನಸ್ಸಿಂದ ನೋವು ಮೈಯಿಂದ ನೋವು ಶೀಸ್ ಫ್ರೀ ಫ್ರಮ್ ಎವ್ರಿಥಿಂಗ್ ಇನ್ ಅ ವೇ ಐ ಆಮ್ ಹ್ಯಾಪಿ ದಟ್ ಶಿ ಲೆಫ್ಟ್ ದ ಬಾಡಿ ಬಟ್ ಇನ್ ಅ ವೇ ಒಂಥರ ಡಿಪ್ರೆಷನ್ ಇದೆ ಇಟ್ ವಿಲ್ ಟೇಕ್ ಟೈಮ್ ಥ್ಯಾಂಕ್ ಯು ಲಕ್ಷ್ಮಿ ಅವರೇ.